ಕವನ ಧ್ಯಾನದ ಅರಿವು. ಅರಿಯಬಹುದೇ ದೇವನೇ ಮೂಕನಾದೆ ಏಕೆಂದು, ಅರಿಯಬಹುದೇ ದೇವನೇ ಮೂಕನಾದೆ ಏಕೆಂದು ಪರಿಪರಿಯಲ್ಲಿ ಕೇಳಿದಾಗ ಮೌನದಿ ಮುಗುಳ್ನಕ್ಕೋ ವರವನಿತ್ತ ನನಗೆ. ಎಲ್ಲರ ಮನದ ಮಾತ ಕೇಳುವಂತೆ ಹರಚುವ ಸದ್ದಿಗೆ ಧ್ಯಾನ ತೊರೆದು ಕಣ್ಬಿಟ್ಟೆ. ಸೇರಿದ ಭಕ್ತರ ಮನದ ಮಾತಿನ ಮೊರೆತವದು. ಬರೀ ರಾಗ ದ್ವೇಷ ಅಸೂಯೆಯ ಭಿನ್ನಪವು. ನೀನಷ್ಟು ಕೊಟ್ಟರೆ ನಿನಗಿಷ್ಟು ಕಾಣಿಕೆ ಎನ್ನುವರು, ಅನ್ಯರಿಗೆ ಕೇಡ ಬಯಸುತ್ತಾ ಬೇಡುತ್ತಲಿರುವರು. ಬವಣೆಗಳೆನಗೇಕೆ ನೀನಿರುವುದಿನ್ನೇಕೆ ಎನ್ನುತ್ತೀಹರು. ಒಳತಪ್ಪುಗಳನ್ನರಿವ ಅರಿವಬೇಡಿರಿ, ತೊಲಗೀತು ತಾಮಸ ತಿಳಿಯಾದೀತು ಮನವು ಎನ್ನಲು ನಾನು ಕರೆದು ಕೆಂಡ ಕಾರಿದರು ನೀನಾರೆಂದು ಹಟ್ಟಿದರು. ಅರಿತೆ ಮೌನದ ಅರ್ಥವ, ದೇವನ ಮೂಕ ಮರ್ಮವ. ಮರುಗಿ ನಗುತ್ತಾ ದಾತನು ವರವ ಹಿಂದೆ ಪಡೆದನು, ಮರುಗಿ ನಗುತ್ತಾ ದಾತನು ವರವ ಹಿಂದೆ ಪಡೆದನು. ಕರಗಲು ಮನದ ಮಾತು ಮೌನವೇ ಧ್ಯಾನವೆಂದನು, ಕರಗಲು ಮನದ ಮಾತು ಮೌನವೇ ಧ್ಯಾನವೆಂದನು. ವಂದನೆಗಳು ಗೆಳೆಯರೇ. ಇಲ್ಲಿ ಧ್ಯಾನದ ಅರಿವನ್ನು ತಿಳಿಸ್ಲಿಕ್ಕೋಸ್ಕರ ಒಂದು ಸನ್ನಿವೇಶವನ್ನು ಸುಮ್ಮನೆ ಸೃಷ್ಟಿಸಿದ್ದೇನೆ. ಧ್ಯಾನ ಮಾಡಬೇಕಾದ್ರೆ ಅಥವಾ ದೇವರನ್ನು ಬೇಡಬೇಕಾದ್ರೆ ಮನದೊಳಗಡಿನ ಮಾತೇ ಹೆಚ್ಚೆ ಆಗಿಬಿಟ್ಟಿರುತ್ತೆ. ಆ ಮನದ ಮಾತನ್ನು ನಿಲ್ಲಿಸುವ ಅಥವಾ ಮನದ ಮಾತಿಗೆ ಒಂದು ಕಡಿವಾಣ ಹಾಕುವ ಪ್ರಯತ್ನವೇ ಯಾರಲ್ಲೂ ಇರೋದಿಲ್ಲ. ಅದನ್ನು ನಿಲ್ಲಿಸಿದ್ದ ಒಂದು ಸಾಧನೆ ಆದರೆ ಅವತ್ತೇ ನಮ್ಮ ಮೌನ ಧ್ಯಾನವಾಗ್ಬೋದಲ್ವೇ. ಅದಕ್ಕಾಗಿ ಕವನ. ವಂದನೆಗಳು.